ಕವನದ ಶೀರ್ಷಿಕೆ ರೈತನ ಗೋಳು. ರೈತನ ಬೆಳೆಗೆ ಈಗ ಬೆಲೆಯಿಲ್ಲವೋ, ಷೇರುಪೇಟೆಯಲ್ಲಿ ಅಮಗ ನೆಲೆಯಿಲ್ಲವೋ. ಬೆವರು ಸುರಿಸಿ ದುಡಿದುದೆಲ್ಲ ಮಣ್ಣು ಪಾಲಾತೋ, ವರ್ಷ ಪೂರ್ತಿ ದುಡಿದುದೆಲ್ಲ ವ್ಯರ್ಥವಾಯಿತೋ. ಎತ್ತು ಹೂಡಿ ಕಷ್ಟಪಟ್ಟು ಹೊಲವ ಉತ್ತಿದ, ಅಲ್ಲಿ ಇಲ್ಲಿ ಸಾಲ ಮಾಡಿ ಬೀಜ ಬಿತ್ತಿದ. ಬೆಳೆಯುವ ಸಿರಿಯನ್ನು ಮೊಳಕೆ ತೋರಿತು, ರೈತ ಹಿಗ್ಗಿ ನಲಿದಾಡಿ ಕುಣಿದುದಾಯಿತು. ಫಸಲು ಬಂದ ಮೇಲೆ ಅವನ ನೊಸಲ ಬರಹವೇ, ಯೋಗ್ಯ ಬೆಲೆಯ ಕೊಡದೆ ಅವಗೆ ಮಣ್ಣು ಕೊಟ್ಟೆಯೇ. ಬೆಲೆ ಸಿಗದ ಉಳ್ಳಾಗಡ್ಡಿ ಗಟರ ಸೇರಿತು, ನೆಲೆ ಸಿಗದ ಆಲೂಗಡ್ಡೆ ತಿಪ್ಪೆ ಸೇರಿತು. ಟ್ರಕ್ಕು ಟೊಮೆಟೊ ರಸ್ತೆ ಪಾಲಾತೋ, ಕಬ್ಬು ಬೆಳೆಯು ಕಬ್ಬು ತೆಗೆದು ಸಿಗಿದು ಹಾಕಿತು. ರೈತನ ಕನಸೆಲ್ಲ ನುಚ್ಚು ನೂರಾತೋ, ಸಾಯುವ ನಿರ್ಧಾರ ಅವನದಾಯಿತು. ದೇಶದ ಬೆನ್ನೆಲುಬು ರೈತ ಅಂತಾರ, ರೈತನೇ ಅನ್ನದಾತ ಎಂದು ಹೇಳ್ತಾರ. ಮುಗ್ಧ ಮನುಜ ರೈತನಿಗೆ ಮೋಸ ಮಾಡ್ತಾರ, ಕಳಪೆ ಕೀಟನಾಶಕ ಗೊಬ್ಬರ ಮಾರ್ತಾರ. ತಿಳಿಯಾದ ರೈತ ಎಲ್ಲ ನಂಬಿ ಕೂಡ್ತಾನ, ನಂಬಿದ ತಪ್ಪಿಗೆ ಪ್ರಾಣ ಕೊಡ್ತಾನ. ಈರುಳ್ಳಿ ಬೆಳೆಯು ಅವಾಗ ಉರುಳು ಹಾಕಿತು, ಆಲೂಗಡ್ಡೆ ಬೆಳೆಯು ಅವಾಗ ಕೊಂದು ಹಾಕಿತು. ಸೂರ್ಯಕಾಂತಿ ಬೆಳೆಯು ಅವನ ಸುಟ್ಟು ಹಾಕಿತು, ತೊಗರಿಯ ಬೆಳೆಯು ಅವಾಗ ವಿಷವ ಕುಡಿಸಿತು. ಸಾಲಗಾರರ ಕಿರುಕುಳ ಮುಗಿಲ ಮುಟ್ಟಿತೋ, ಸಾಲಗಾರನಾಗಿ ರೈತ ಸತ್ತು ಹೋಯಿತು. ಸತ್ತ ರೈತನ ನೋಡಿ ಹೇಳತಾದ ಸರ್ಕಾರ, ಕೊಡತೀವಿ ಲಕ್ಷ ಲಕ್ಷ ಮನೆಗೆ ಪರಿಹಾರ. ಇಷ್ಟು ಹೇಳಿ ಮಣ್ಣು ಹಾಕಿ ಹೋಗಿ ಬಿಡ್ತಾರ, ಅಷ್ಟಿಷ್ಟು ಹಣವ ಕೊಟ್ಟು ಮರೆತು ಬಿಡ್ತಾರ. ಪ್ರತಿ ವರ್ಷ ಇದ್ದದ್ದೇ ಈ ಹಣೆಬರ, ಯೋಗ್ಯ ಬೆಲೆಯ ನೀಡದ ಸ್ವಾರ್ಥ ಸರ್ಕಾರ.